ಗೈಸ್ 2016 114 ಮಾರ್ಕ್ಸ್ ಕ್ವೆಶ್ಚನ್ ಇದೆ ನನ್ನ ಫಸ್ಟ್ ಕ್ವೆಶ್ಚನ್ ಅಂತೀನಿ ಆಮೇಲಿಂದ ನೀವು ಸೊಲ್ಯೂಷನ್ ಅನ್ನ ಮಾಡೋದು ಎ ಪ್ರೈವೇಟ್ ಕಂಪನಿ ಹ್ಯಾಸ್ ಇಬಿಐಟಿ ಆಫ್ 480,000 ರುಪೀಸ್ ಕ್ಯಾಪಿಟಲ್ ಸ್ಟ್ರಕ್ಚರ್ ಆಫ್ ದ ಫಾಲೋಯಿಂಗ್ ಸೆಕ್ಯೂರಿಟೀಸ್ ಒಟ್ಟು 480,000 ರುಪೀಸ್ ಇಬಿಐಟಿ ಇದೆ ಓಕೆನಾ ಏನೇನು ಫೈನಾನ್ಸಿಂಗ್ ಸ್ಟ್ರಕ್ಚರ್ ಇದೆ ಕ್ಯಾಪಿಟಲ್ ಸ್ಟ್ರಕ್ಚರ್ ಏನೇನಿದೆ ಅಂದ್ರೆ ಈಕ್ವಿಟಿ ಶೇರ್ ಕ್ಯಾಪಿಟಲ್ 400,000 ರೂಪಾಯಿ ಒಂದು ಶೇರ್ ಬೆಲೆ 10 ರೂಪಾಯಿ 12% ಪ್ರಿಫರೆನ್ಸ್ ಶೇರ್ಸ್ 6,00,000 ರುಪೀಸ್ 14.5% ಡಿಬೆಂಚರ್ಸ್ 10,00,000 ರುಪೀಸ್ ದಿ ಕಂಪನಿ ಇಸ್ ಫೇಸಿಂಗ್ ಫ್ಲಕ್ಚುಯೇಷನ್ ಇನ್ ಇಟ್ ಸೇಲ್ಸ್ ವಾಟ್ ವುಡ್ ಬಿ ದ ಚೇಂಜಸ್ ಇನ್ ದ ಇಪಿಎಸ್ ನಂಬರ್ ಒನ್ ಇಫ್ ಇಬಿಐಟಿ ಕಂಪನಿ ಇನ್ಕ್ರೀಸಸ್ ಬೈ 25% ಅಂಡ್ ಇಫ್ ಡಿಕ್ರೀಸಸ್ ಬೈ 25% ಕಾರ್ಪೊರೇಟ್ ಟ್ಯಾಕ್ಸ್ ರೇಟ್ ಇಸ್ 35% ಅಂತ ಹೇಳ್ತಾರೆ ಈಗ ಒಂದು ನಿಮಿಷ ಎಲ್ಲ ಕ್ಲೀನ್ ಆಗಿ ಇಟ್ಕೊಳ್ಳಿ ಹೇಳ್ತೀನಿ ಇಲ್ಲಿ ಫಸ್ಟ್ ನಮಗೆ ಮೂರು ಕೇಸ್ ಕೊಟ್ಟಿದ್ದಾನೆ ಏನೇನು ಅಂತ ಹೇಳ್ತೀನಿ ಕ್ಲೀನ್ ಆಗಿ ಕೇಳಿಸ್ಕೊಡಿ ಕ್ಯಾಲ್ಕುಲೇಷನ್ ಆಫ್ ಇಪಿಎಸ್ ಓಕೆನಾ ಈಗ ಇಬಿಐಟಿ ನಮಗೆ 480,000 ರುಪೀಸ್ ಇದ್ದಾಗ ಹಾಗೆ ಓಕೆನಾ 25% ಜಾಸ್ತಿ ನೋಡಿ 480,000 ಮೇಲೆ 25% ಎಷ್ಟಪ್ಪ 480,000 ಮೇಲೆ 25% 25 × 100 ಎಷ್ಟು 1,20,000 ಅಂದ್ರೆ 480 ಪ್ಲಸ್ 1,20,000 ಕರೆಕ್ಟಾ ಆಗ ಎಷ್ಟು ಬರುತ್ತೆ ಇದು ಅಂದ್ರೆ 6,00,000 ಆಗುತ್ತೆ ಇದು ಥರ್ಡ್ ಕೇಸ್ ಅಲ್ಲಿ 480 ಮೈನಸ್ ಡಿಕ್ರೀಸ್ ಆದಾಗ ಹೇಗೆ ಅಂತ ಹೇಳಿ ಕರೆಕ್ಟಾ ಅಂದ್ರೆ 1,20,000 ಡಿಕ್ರೀಸ್ ಆದಾಗ 3,60,000 ಬರ್ತಾ ಇದೆ ಕರೆಕ್ಟಾ ಎಸ್ ಆರ್ ನೋ ಈಗ ಈ 480,000 ರೂಪಾಯಿ ಇಬಿಐಟಿ ಫಸ್ಟ್ ಕೇಸ್ ಅಲ್ಲಿ ಇದ್ದಾಗ ಯಾಕೆಂದ್ರೆ ಸೇಲ್ಸ್ ಒಂದೇ ತರ ಇರಲ್ವಂತೆ ಸಪೋಸ್ ಆಕ್ಚುಯಲ್ ಆಗಿ 480,000 ಪ್ರಾಫಿಟ್ ಬಂದಿದೆ ಓಕೆನಾ ಸಪೋಸ್ ಸೇಲ್ಸ್ ಜಾಸ್ತಿ ಆದಾಗ ಪ್ರಾಫಿಟ್ ಜಾಸ್ತಿ ಆಗುತ್ತೆ ತಾನೆ 25% ಸೇಲ್ಸ್ ಜಾಸ್ತಿ ಆಯ್ತು ಅಂತ ಕೊಡಿ ಆಗ 25% ಅಷ್ಟು ಇಬಿಐಟಿನೂ ಜಾಸ್ತಿ ಆಗುತ್ತೆ ಸಪೋಸ್ ಸೇಲ್ಸ್ ಕಡಿಮೆ ಆಯ್ತು 25% ಅಂತ ಅನ್ಕೊಳ್ಳಿ ಆಗ 360,000 ರೂಪಾಯಿ ಆಗುತ್ತೆ ಓಕೆನಾ ಈಗ ಈ ಇಷ್ಟು ಅಮೌಂಟ್ ಪ್ರಾಫಿಟ್ ಅರ್ನ್ ಮಾಡಬೇಕು ಅಂದ್ರೆ ನಾವ್ ಏನೇನ್ ಬಂಡವಾಳ ಹಾಕಿದೀವಿ ಅಂತ ಗೊತ್ತಾ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಇದೆಯಂತೆ ಎಷ್ಟಿದೆ ಅಂತಪ್ಪ ಈಕ್ವಿಟಿ ಶೇರ್ ಕ್ಯಾಪಿಟಲ್ 400,000 ಇದೆ ಕರೆಕ್ಟಾ ಒಂದೊಂದು ಶೇರ್ ಬೆಲೆ ಎಷ್ಟಪ್ಪ ಅಂದ್ರೆ 10 ರೂಪಾಯಿ ಅಲ್ಲಿಗೆ ಎಷ್ಟು 1,000 ಶೇರ್ಸ್ ಆಯ್ತು 40,000 ಶೇರ್ಸ್ ಆಯ್ತು ಇದು ಮೊದಲನೇದು ಎರಡನೇದು ಎಷ್ಟು ಪರ್ಸೆಂಟ್ ಪ್ರಿಫರೆನ್ಸ್ ಶೇರ್ಸ್ ಅವರು 12% ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಎಷ್ಟು ದುಡ್ಡು ತಗೊಂಡಿರೋದು ಅವ್ರ ಹತ್ರ 6,00,000 6,00,000 ಮೇಲೆ 12% ಅಂದ್ರೆ ಅವ್ರಿಗೆ ಪ್ರಿಫರೆನ್ಸ್ ಡಿವಿಡೆಂಡ್ ಎಷ್ಟಪ್ಪ ಕೊಡ್ಬೇಕು 72,000 ಕೊಡ್ಬೇಕು ಕರೆಕ್ಟಾ ಹಾಗೆ 14.5% ಡಿಬೆಂಚರ್ಸ್ ಎಷ್ಟು ಅಮೌಂಟ್ ಅದು 10,00,000 10,00,000 ಸಾಲ ತಗೊಂಡ್ವಿ ಅಂತ ಇಟ್ಕೋ ಅವ್ರಿಗೆ 14.5% ಎಷ್ಟು ಪರ್ಸೆಂಟ್ 14.5% ಅಂದ್ರೆ 1,45,000 ರೂಪಾಯಿ ಬಡ್ಡಿ ಕಟ್ಟಬೇಕು ಕರೆಕ್ಟಾ ಈ ತರ ಸಿಚುಯೇಷನ್ ಇದ್ದಾಗ ನೀವು ಇಪಿಎಸ್ ನ ಯಾವುದು ಎಷ್ಟು ಬರುತ್ತೆ ಯಾವ್ಯಾವ ಕೇಸ್ ಅಲ್ಲಿ ಎಸ್ಎಸ್ ಬರುತ್ತೆ ಅಂತ ಕೇಳ್ತಾರೆ ಓಕೆನಾ ಈಗ ಫಸ್ಟ್ ಇಬಿಐಟಿ ಆರಾಮಾಗಿದೆ ನಮ್ಗೆ 480 6,00,000 ಕರೆಕ್ಟಾ ಇದೆಷ್ಟು 3,60,000 ಇದೊಂದು ಅರ್ಥ ಮಾಡ್ಕೊಂಡ್ರೆ ಇದು ಮಾಡೋದು 2 ಸೆಕೆಂಡ್ ಕೆಲಸ ಅರ್ಥ ಆಗ್ತದ್ಯಾ ಈಗ ಫಸ್ಟ್ ಏನಪ್ಪ ಕೊಡ್ಬೇಕು ಇಂಟ್ರೆಸ್ಟ್ ಕೊಡ್ಬೇಕು ಕರೆಕ್ಟಾ ಇಂಟ್ರೆಸ್ಟ್ ಎಲ್ಲಾ ಕೇಸ್ ಅಲ್ಲೂ ಎಷ್ಟಪ್ಪ 1,45,000 1,45,000 1,45,000 ಓಕೆನಾ ಅರ್ಥ ಆಗಿಲ್ವಾ ಆಗಿಲ್ಲ ನಾ ಇನ್ನೊಂದ್ಸರಿ ಹೇಳ್ಕೊಡ್ತೀನಿ ಒಂದ್ ಕೆಲಸ ಮಾಡ್ತೀನಿ ನಂಗೆ ಸ್ವಲ್ಪ ಕೆಲಸ ಜಾಸ್ತಿ ಆದ್ರೂ ಪರವಾಗಿಲ್ಲ ಓಕೆನಾ ನಾನು ಇದನ್ನ ಅಳಿಸ್ಬಿಡ್ತೀನಿ ಈಗ ನಮ್ಮ ಹತ್ರ 480,000 ರುಪೀಸ್ ಇಬಿಐಟಿ ಇದೆ ಅಂತ ಅನ್ಕೊಳ್ಳೋಣ 480,000 ಇಬಿಐಟಿ ಇದ್ದಾಗ ಓಕೆನಾ ನಾವು ಟೋಟಲ್ 20,00,000 ದುಡ್ಡಿದೆ 20,00,000 ಕ್ಯಾಪಿಟಲ್ ಹಾಕಿರೋದು ನಾವು ಆ 20,00,000 ಕ್ಯಾಪಿಟಲ್ ಅಲ್ಲಿ 400,000 ರೂಪಾಯಿ ಈಕ್ವಿಟಿ ಕ್ಯಾಪಿಟಲ್ 600,000 ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ 10,00,000 ರೂಪಾಯಿ ಸಾಲ ಮಾಡಿದ್ದೀವಿ ಓಕೆನಾ 20,00,000 ರೂಪಾಯಿ ನಾವು ಬಂಡವಾಳ ಹಾಕಿದ್ರೆ ವರ್ಷಕ್ಕೆ ನಮ್ಗೆ ಎಷ್ಟಪ್ಪ ಲಾಭ ಬಂದಿದೆ 480,000 ಲಾಭ ಬಂದಿದೆ
ಫಸ್ಟ್ ಲಾಭದಲ್ಲಿ ಯಾರಿಗಪ್ಪ ಕೊಡಬೇಕು ಇಂಟ್ರೆಸ್ಟ್ ತಾನೆ ಕೊಡಬೇಕು ಇಂಟ್ರೆಸ್ಟ್ ಮೈನಸ್ ಮಾಡಿ ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ ಹೇಳಿ 335 ಇದನ್ನ ಇಬಿಟಿ ಅಂತ ಕರೀತೀವಿ ಇದರಲ್ಲಿ ಟ್ಯಾಕ್ಸ್ ಎಷ್ಟು ಪರ್ಸೆಂಟ್ ಅಂತೆ 35% ಆನ್ ಇಬಿಟಿ ಎಷ್ಟು ಬರುತ್ತೆ ಹೇಳಿ 1,67,500 ಬರ್ತಾ ಇದೆ ಅಲ್ಲಿಗೆ ಇನ್ನ ಎಷ್ಟಪ್ಪ ಬರುತ್ತೆ 1,67,500 ಬರುತ್ತೆ ಇದು ಇಎಟಿ ಕರೆಕ್ಟಾ ಇದರಲ್ಲಿ ಯಾವ ಡಿವಿಡೆಂಡ್ ಕೊಡಬೇಕಪ್ಪ ಪ್ರಿಫರೆನ್ಸ್ ಡಿವಿಡೆಂಡ್ ಕೊಡಬೇಕು ಕರೆಕ್ಟ್ ಏನಯ್ಯ ಪ್ರಿಫರೆನ್ಸ್ ಡಿವಿಡೆಂಡ್ ಎಷ್ಟು ಕೊಡಬೇಕು 72,000 ಕೊಡಬೇಕು ಕರೆಕ್ಟಾ ಇಲ್ಲ ಹಾಕಿದ್ವಿ ನೋಡು 6 ಲಕ್ಷದ ಮೇಲೆ 100% ಪ್ರತಿ ವರ್ಷ ಅವರು ಡಿವಿಡೆಂಡ್ ಕೊಡಲೇಬೇಕು ಕೊಟ್ಟಿದ್ದೀವಿ ಅಲ್ಲಿಗೆ ಎಷ್ಟು ಬರುತ್ತಪ್ಪ 95,500 ಇದನ್ನ ಏನಂತ ಕರೆಯೋಣ ಅರ್ನಿಂಗ್ಸ್ ಫಾರ್ ಈಕ್ವಿಟಿ ಈಗ ಅರ್ಥ ಆಯ್ತೇನಯ್ಯ ಕೇಶವ ಈಗ ಇಪಿಎಸ್ ಫಾರ್ಮುಲಾ ಏನಪ್ಪ ಅರ್ನಿಂಗ್ಸ್ ಫಾರ್ ಈಕ್ವಿಟಿ ಡಿವೈಡೆಡ್ ಬೈ ನಂಬರ್ ಆಫ್ ಈಕ್ವಿಟಿ ಶೇರ್ಸ್ ಕರೆಕ್ಟಾ ಈಗ 95,500 ನಂಬರ್ ಆಫ್ ಈಕ್ವಿಟಿ ಶೇರ್ಸ್ ಎಷ್ಟಪ್ಪ ಇದೆ 40,000 ಶೇರ್ಸ್ ಇದೆ ಅಲ್ಲಿಗೆ ಎಷ್ಟು ಬರುತ್ತಪ್ಪ 2.38 per share ಅಂದ್ರೆ ಒಬ್ಬೊಬ್ರು 10 ರೂಪಾಯಿ ಬಂಡವಾಳ ಹಾಕಿದ್ರೆ 2.38 ರೂಪಾಯಿ ಲಾಭ ಬರುತ್ತೆ ವರ್ಷಕ್ಕೆ ಇದು ಯಾವಾಗ 480,000 ರೂಪಾಯಿ ಇಬಿಐಟಿ ಇದ್ದಾಗ ಸಪೋಸ್ ಅದೇ ಇಬಿಐಟಿ ಓಕೆನಾ ಇಬಿಐಟಿ 480,000 25% ಜಾಸ್ತಿ ಆಯ್ತು ಅಂತ ಇಟ್ಕೋ ಎಷ್ಟು ಪರ್ಸೆಂಟ್ 25% 480,000 ಮೇಲೆ 25% ಅಂದ್ರೆ 100,000 ಎಷ್ಟು ಬರುತ್ತೆ 20,000 ಬರುತ್ತೆ ಅಲ್ಲಿ ಇಬಿಐಟಿ ಎಷ್ಟಾಯ್ತು ಒಟ್ಟು 6 ಲಕ್ಷ ಆಯ್ತು ಹಾಗಾದ್ರೆ 6 ಲಕ್ಷ ಆಗಿದ್ದಾಗ ಇಪಿಎಸ್ ಎಷ್ಟು ಬರುತ್ತೆ ಅಂತ ಕೇಳ್ತಾರೆ ಈಗ 6 ಲಕ್ಷ ಗೊತ್ತಾಯ್ತು ಇದೆಲ್ಲ ಸೇಮ್ ಟು ಸೇಮ್ ಓಕೆನಾ ಗೊತ್ತಾಯ್ತಾ ಈಗ ಎಷ್ಟು ಬರುತ್ತೆ ನೋಡೋಣ ಇದು 4,45,000 ಮೇಲೆ 35% ಎಷ್ಟು ಬರುತ್ತೆ ಹೇಳಿ 4,45,000 ಮೇಲೆ 35% 4,55,000 × 35% ಮೇಲೆ 35% ಕ್ಯಾಲ್ಕುಲೇಟರ್ ತರಲ್ಲ ಒಬ್ರು ಗಂಟೆ ವರ್ಕ್ ಮಾಡ್ತೀರಾ ಒನ್ ಲ್ಯಾಕ್ ಥರ್ಟಿ ಫೈವ್ ಮೇಲೆ 35% ಬಂದ್ರೆ 4,55,000 ಮೇಲೆ ಇನ್ನೂ ಜಾಸ್ತಿ ಬರ್ಬೇಕು ತಾನೆ ಅದೇನಂತ ಕ್ಯಾಲ್ಕುಲೇಟ್ ಮಾಡ್ತೀರೋ ಹಂಗಾರೆ ಇದು ತಪ್ಪು ಇರುತ್ತೆ ಒಬ್ಬರು ಇದನ್ ಮಾಡಿ 35% ಮಾಡಿದ್ರೆ 25% ಯಾವ್ದು ಇದ ನೋಡ್ರಿ ಹಿಂಗೆ 1,17,250 ಇದು ಕರೆಕ್ಟ್ ಆಗಿದೆ ಹಂಗಾದ್ರೆ ಇದೆಯಾ ಇಲ್ವಾ ಇನ್ನೊಂದ್ಸರಿ ಚೆಕ್ ಮಾಡಿದ್ರೆ ನಾನು ಮಾಡ್ತಾ ಇರ್ತೀನಿ ಇದನ್ನ 12 ರಲ್ಲಿ 1 ಅಂದ್ರೆ 6 ಏನು ಮಾಡ್ತಿರೋ ಏನೋ ಬೇರೆ ಬಂದ ಈಗ ನೋಡಿ ಇದು ಚೇಂಜ್ ಆಗುತ್ತೆ ಹೇಳಿ ಎಷ್ಟು ಬರುತ್ತೆ ಇದು ಮಾಡ್ರಿ ಎಲ್ಲರೂ ಇದೇಳೋ ಆನ್ಸರ್ ಇದನ್ ಮಾಡ್ತಾ ಇರೋ ಒಬ್ರು ಕ್ಯಾಲ್ಕುಲೇಟರ್ ತಗೊಂಡ್ಬರಲ್ಲ ಸುಮ್ನೆ ನೀವು ಥ್ರೀ ಪಾಯಿಂಟ್ ಸಿಕ್ಸ್ ಫೋರ್ ಬರ್ತಾ ಇದೆ ಹಾಗಾದ್ರೆ ಇದು 2,95,750 ಪ್ರಿಫರೆನ್ಸ್ ಡಿವಿಡೆಂಡ್ ಸೇಮ್ ಅಮೌಂಟ್ 72,000 ಕರೆಕ್ಟಾ ಎಷ್ಟು ಬರುತ್ತೆ ಪ್ರಾಫಿಟ್ ಫಾರ್ ಈಕ್ವಿಟಿ
2,23,750 सो 2,23,750 टोटल एसावर शेयर्स 40,000 शेयर्स एस्ट बरुत्ते 2.2 लो इन्हें जास्ती बरुत्ते 5.59 पर शेयर क्या ना ट्यूशन लेट आगते क्यालक्युलेटर तक फोन इबिटी केस 4,80,000 इबिटी 25% कड़मे अंदर 1,20,000 कड़मे जास्ती प्लस माइनस अल इबिटी एस बरते 3,60,000 बरता है करेक्टा 3,60,000 ನಲ್ಲಿ 1,45,000 ಇಂಟ್ರೆಸ್ಟ್ ಕೊಡಬೇಕು ಇಂಟ್ರೆಸ್ಟ್ ಕೊಟ್ರೆ ಇನ್ ಎಷ್ಟು ಉಳಿತೆ 2,15,000 2,15,000 ಮೇಲೆ 35% ಎಷ್ಟು 75,000 ಅಲ್ಲಿಗೆ 1,39,750 ಕರೆಕ್ಟಾ ಇದರಲ್ಲಿ ಪ್ರಿಫರೆನ್ಸ್ ಡಿವಿಡೆಂಡ್ ಮೈನಸ್ ಮಾಡಿದ ಮೇಲೆ ಎಷ್ಟು ಬರುತ್ತೆ 67,750 डिवाइडेड बाय 40,000 25% जास्ती अर्निंग पर शेर ऐन जास्ती बरता है कंपनी ना सजेशन नोड्रप सेल्स 4,00,000 सो इबिटी सेल्स इंक्रीज इबिटी नो इंक्रीज आगते सेल्स अस्टे इटकोंडिद्रे इबिटी नो अस्टे बरुत्ते आवाग शेयर होल्डर के 10 रूपाय कोट्टोंगे बरी 3 रूपाय 64 पैसे बरुत्ते अदे 25% सेल्स जास्ती माडिद्रे अंत इट्कोळ्ळि आग प्रॉफिट एनागुत्ते 6,00,000 बरुत्ते शेयर होल्डर के ओब्बोब्बरिगे 5.59 रूपायस अष्टु दुड्डु बरुत्ते अदक्के सेल्स जास्ती माडि अंत केळिद्रु इदे ना कोडोंत कामेंट ई प्रॉब्लम ओकेना बर्कोळ्ळि